ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಟ್ರಾಕ್ಟರ್ ಇನ್ಫಾರ್ಮೇಶನ್ ಕನ್ನಡ ಯೂಟ್ಯೂಬ್ ಚಾನಲ್ ಮತ್ತೆ ಮೈ ಫೇಸ್ಬುಕ್ ಪೇಜ್ಗೆ. ಇವತ್ತಿನ ವಿಡಿಯೋದಲ್ಲಿ ಆದರೆ ವಿಜಯನಗರ ಡಿಸ್ಟಿಕ್ ಹರಪನಹಳ್ಳಿ ಕೊಟ್ಟೂರು ರಸ್ತೆ ಮಹೇಂದ್ರ ಶೋರೂಮ್ ಪಕ್ಕದಾಗ ಆದರೆ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಇದೆ ಫ್ರೆಂಡ್ಸ್. ಇಲ್ಲಿ ಆದರೆ ಹಲವಾರು ಟ್ರಾಕ್ಟರ್ಸ್ ಅದಾವೆ. ಪವರ್ ಟ್ಯಾಕ್, ICR, ಸೋನಾಲಿಕಾ, ಮಾಶಿ ಫರ್ಗೇಷನ್ ಟ್ರಾಕ್ಟರ್ಸ್ ಆದ್ರೆ ಇದಾವೆ ಫ್ರೆಂಡ್ಸ್. ಇಲ್ಲಾದ್ರೆ ಇಲ್ಲದ ಟ್ರಾಕ್ಟರ್ ಕೂಡ ತಂದಿಸಿ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಬೆನಿಫಿಟ್ ಏನಂದ್ರೆ 80,000 ಡೌನ್ ಪೇಮೆಂಟ್ ಕಟ್ಟಿದ್ರೆ ಈಗ ಪ್ರತಿಯೊಬ್ಬರಿಗೂ ರೈತರಿಗಾದ್ರೆ ಅನ್ ಸೀಸನ್ಗೋಸ್ಕರ ಲೋನ್ ನೋಡ್ತಿದಾರೆ. ಪ್ರತಿ ಒಂದು ರೈತರು ಕೂಡ ಲೋನ್ ಫೆಸಿಲಿಟಿ ಇದ್ರೆ ನಾವು ಆ ಶೋರೂಮ್ ಹೋಗ್ಬೇಕು, ಆ ಶೋರೂಮ್ ವಿಸಿಟ್ ಮಾಡ್ಕೊಂಡು ನಾವು ತಗೋಬೇಕು ಅಂತ ಅನ್ಕೊಂತಿದಾರೆ. ಅದಕ್ಕೋಸ್ಕರ ಏನಂತ ಅಂದ್ರೆ ಇಲ್ಲಾದ್ರೆ ನಾವು ಹೊಸ ಶೋರೂಮ್ ಇದುವರೆಗೂ ನಾವು ಮಾಡಿಲ್ಲ, ಇದು ಫಸ್ಟ್ ಟೈಮ್ ನಾವು ಮಾಡಿದ್ದು. ಇಲ್ಲಾದ್ರೆ ಬೆನಿಫಿಟ್ ಏನಂದ್ರೆ ಲೋನು 80,000 ಕಟ್ಟಿದ್ರೆ ಸಾಕು, ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಹರಪನಹಳ್ಳಿ ಕೊಟ್ಟೂರು ರಸ್ತೆ ಮಹೇಂದ್ರ ಶೋರೂಮ್ ಪಕ್ಕದಾಗೆ ಇಲ್ಲದ ಟ್ರಾಕ್ಟರ್ ಇವ್ರ ಹತ್ರ ಮಾಡಲ್ ಇಲ್ಲದ ಟ್ರಾಕ್ಟರ್ ಕೂಡ ತರಿಸ್ಕೊಡ್ತೀವಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಪ್ರೈಸ್ ಕೂಡ ಹೆಚ್ಚು ಕಮ್ಮಿನಲ್ಲೇ ನೋಡಿ ಕೊಡ್ತೀವಿ ಅಂತ ಹೇಳ್ತಾರೆ. 80,000 ಕಟ್ಟಿದ್ರೆ ಲೋನ್ ಮಾಡಿಸ್ಕೊಡ್ತೀವಿ ಅಂತಾರೆ. ಇವ್ರ ಮಾತಲ್ಲಿ ಇಲ್ಲಿ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಓನರ್ ಆದ್ರೆ ಇದಾರೆ ಫ್ರೆಂಡ್ಸ್. ಇವ್ರ ಮಾತಲ್ಲೇ ಪೂರ್ತಿ ಡೀಟೇಲ್ಸ್ ಆದ್ರೆ ತಿಳ್ಕೊಂಡು ಬನ್ನಿ. ಸರ್ ನಿಮ್ಮ ಹೆಸರು? ನನ್ನ ಹೆಸರು ಚಾಣಕ್ಯ ಅಂತ. ಚಾಣಕ್ಯ ಅವರೇ ಹೇಳ್ರಿ, ಇಲ್ಲಿ ಲೊಕೇಶನ್ ಹೇಳಿ ಸ್ವಲ್ಪ. ಲೊಕೇಶನ್ ವಿಜಯನಗರ ಡಿಸ್ಟಿಕ್ ಹರಪನಹಳ್ಳಿ ಕೊಟ್ಟೂರು ರಸ್ತೆ ಮಹೇಂದ್ರ ಟ್ರ್ಯಾಕ್ಟರ್ ಶೋರೂಮ್ ಪಕ್ಕ. ಇಲ್ಲಿ ನಿಮ್ಮ ಹತ್ರ ಲೋನ್ ಫೆಸಿಲಿಟಿ ಹೆಂಗೆ? ಲೋನ್ ಸ್ಪೆಷಾಲಿಟಿ ಇದೆ. 80,000 ಡೌನ್ ಪೇಮೆಂಟ್ ಕಟ್ಟಿದ್ರೆ ಲೋನ್ ಮಾಡಿಸ್ಕೊಡ್ತೀರಾ. ಇನ್ಸೂರೆನ್ಸ್ ಅವರೇ ಕಟ್ಟಬೇಕು. ಇನ್ಸೂರೆನ್ಸ್ ರೈತರೇ ಕಟ್ಕೋಬೇಕು. ಲೋನ್ ಮಾತ್ರ 80,000 ಕಟ್ಟಿದ್ರೆ ಲೋನ್ ಮಾಡಿಸ್ಕೊಡ್ತೀರಿ. ಒಂದೊಂದು ಗಾಡಿಗೆ ಇನ್ಸೂರೆನ್ಸ್ ಇರೋ ಗಾಡಿಗೆ ಮಾತ್ರ ಹಂಗೆ ಕಂಟಿನ್ಯೂ ಆಗಿರ್ತದೆ. ಕಂಟಿನ್ಯೂ ಕೊಡ್ತೀನಿ. ಇನ್ಸೂರೆನ್ಸ್ ಇಲ್ಲ ಅಂದ್ರೆ ರೈತರೇ ಕಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಪವರ್ ಟ್ಯಾಕ್ ಹೀರೋ 50 50 HP ಹಾರ್ಸ್ ಪರ್ ಗಾಡಿ. ಸರ್ ಈ ಗಾಡಿ ಮಾಡಲ್ ಹೇಳಿ ಸರ್. ಮಾಡಲ್ ಬಂದು 2020. ರನ್ನಿಂಗ್ ಅವರ್ಸ್ 1600 ಗಂಟೆ ಓಡಿದೆ. 1600 ಗಂಟೆ. ರೇಟ್ 3,80,000 ಹೇಳ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಆಗುತ್ತೆ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ. ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಬ್ಯಾಕ್ ಸೈಡ್ ಆದ್ರೆ 60%, ಫ್ರಂಟ್ ಆದ್ರೆ 10% ವರೆಗೂ ಬಟನ್ಸ್ ಆದ್ರೆ ಇದಾವೆ. ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಪವರ್ ಟ್ಯಾಕ್ 439 DS. ಸರ್ ಇದು ಮಾಡಲ್ 2023. ರನ್ನಿಂಗ್ ಅವರ್ಸ್ 500 ಗಂಟೆ ಓಡಿದೆ. 500 ಗಂಟೆ. ರೇಟ್ ಬಂದು 430 ಹೇಳ್ತಾ ಇದ್ದೀನಿ. ನೆಗೋಷಿಯಬಲ್ ಮಾಡ್ಕೊಡ್ತೀವಿ. ಹಾಗೆ ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಅಂಡ್ ಬ್ಯಾಕ್ ಗುಡ್ ಕಂಡೀಷನ್ ಅದಾವ. ನಾರ್ಮಲ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಪವರ್ ಟ್ಯಾಕ್ ಹೀರೋ 50 50 HP ಹಾರ್ಸ್ ಪರ್ ಗಾಡಿ. ಹೇಳಿ ಸರ್. ಸರ್ ಮಾಡಲ್ 2022. ರನ್ನಿಂಗ್ ಅವರ್ಸ್ 800 ಗಂಟೆ ಓಡಿದೆ. 800 ಗಂಟೆ. ರೇಟ್ ಪ್ರೈಸ್ ಬಂದು 580 ಹೇಳ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಆಗುತ್ತೆ. ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಅಂಡ್ ಬ್ಯಾಕ್ 80% ವರೆಗೂ ಬಟನ್ಸ್ ಆದ್ರೆ ಇದಾವೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ D42 RX 42 HP ಹಾರ್ಸ್ ಪರ್ ಗಾಡಿ. 42 HP ಹಾರ್ಸ್ ಪರ್ ಗಾಡಿ. ಹೇಳಿ ಸರ್. ಸರ್ ಮಾಡಲ್ 2022. ರನ್ನಿಂಗ್ ಅವರ್ಸ್ 250 ಗಂಟೆ ಓಡಿದೆ. ರೇಟ್ 5.5 ಹೇಳ್ತಾ ಇದ್ದೀನಿ. ನೆಗೋಷಿಯಬಲ್ ಮಾಡ್ಕೊಡ್ತೀನಿ. ಇನ್ಸೂರೆನ್ಸ್ ರೈತರು ಕಟ್ಕೋಬೇಕು. ಇದಕ್ಕೆ ಲೋನ್ ಇದೆ? ಲೋನ್ ಮಾಡ್ಕೊಡ್ತೀವಿ ಸರ್. ಹಾಗೆ ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಅಂಡ್ ಬ್ಯಾಕ್ MRF ಟೈರ್ಸ್ ಆದ್ರೆ ಇದೆ ಫ್ರೆಂಡ್ಸ್. 1 ಕಿಲೋಮೀಟರ್ ಕೂಡ ಓಡಿಲ್ಲ ಟೈರ್ಸ್ ಆದ್ರೆ. ಈ ಗಾಡಿ ಆದ್ರೆ 250 ಗಂಟೆ ರನ್ನಿಂಗ್ ಆಗಿದೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಪವರ್ ಟ್ಯಾಕ್ ಹೀರೋ 42+. ಸರಿ, ಗಾಡಿ 2021 ಮಾಡಲ್. ಈ ಗಾಡಿ ಹಾರ್ಸ್ ಪವರ್ ಎಷ್ಟು ಬರ್ತದೆ? ಹಾರ್ಸ್ ಪವರ್ ಬಂದು 45 HP ಬರುತ್ತೆ. ಇದು ರೇಟ್ ಎಷ್ಟು ಹೇಳ್ತಾರೆ? ರೇಟ್ 4.5 ಹೇಳ್ತಾ ಇದ್ದೀನಿ. ಹೆಚ್ಚು ಕಡಿಮೆ. ಹಾಗೆ ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಅಂಡ್ ಬ್ಯಾಕ್ ಗುಡ್ ಕಂಡೀಷನ್ ಆಗಿದೆ. ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಮಾಶಿ ಫರ್ಗೇಷನ್ 241 42 HP ಹಾರ್ಸ್ ಪರ್ ಗಾಡಿ. ಹೇಳಿ ಸರ್. ಇದು ಸರ್ ಮಾಡಲ್ 2014. ಪ್ರೈಸ್ ಬಂದು 260 ಹೇಳ್ತಾ ಇದ್ದೀನಿ. ನೆಗೋಷಿಯಬಲ್ ಮಾಡ್ಕೊಡ್ತೀನಿ. ಹಾಗೆ ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಆದ್ರೆ 100% ವರೆಗೂ, ಬ್ಯಾಕ್ ಸೈಡ್ ಆದ್ರೆ 20% ವರೆಗೂ ಬಟನ್ಸ್ ಆದ್ರೆ ಇದಾವೆ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ICR 380 38 HP ಹಾರ್ಸ್ ಪರ್ ಗಾಡಿ. 2015 ಮಾಡಲ್. ರೇಟ್ ಎಷ್ಟು ಹೇಳ್ತಾರೆ? 240 ಹೇಳ್ತಾ ಇದ್ದೀನಿ. ಹೆಚ್ಚು ಕಡಿಮೆ. ಹಾಗೆ ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಅಂಡ್ ಬ್ಯಾಕ್ 20% ವರೆಗೂ ಬಟನ್ಸ್ ಆದ್ರೆ ಇದಾವೆ. ನಾರ್ಮಲ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್. ನಿಮ್ಗೆ ಬೇರೆ ಟ್ರಾಕ್ಟರ್ ಸನ್ಮ್ಯಾನ್ ಆಗ್ಲಿ, ಸೋನಾಲಿಕಾ ಆಗ್ಲಿ, ಮಹೇಂದ್ರ ಆಗ್ಲಿ, ಜಾಂಡೇರ್ ಆಗ್ಲಿ, ಯಾವುದೇ ಬೇಕಾದ್ರೂ ಕೂಡ, ಯಾವ ಟ್ರಾಕ್ಟರ್ ಬೇಕಾದ್ರೂ ಕೂಡ, ಮಿನಿ ಟ್ರಾಕ್ಟರ್ ಇಂದ ಹಿಡಿದು ಬೇರೆ ಟ್ರಾಕ್ಟರ್ ಮಾಡಲ್ ದೊಡ್ಡ ಗಾಡಿಯಿಂದ ಹಿಡಿದು ಎಲ್ಲವೂ ಕೂಡ ಬೇಕಾದ್ರೆ ಮಾತ್ರ ಒಂದು 4 ದಿವಸ ಮುಂಚೆ ಹೇಳಿದ್ರೆ ತರಿಸ್ಕೊಡ್ತೀವಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಇವ್ರು ಆದ್ರೆ ಚಾಣಕ್ಯ ಅವರು. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಪವರ್ ಟ್ಯಾಕ್ ಹೀರೋ 50 50 HP ಹಾರ್ಸ್ ಪರ್ ಗಾಡಿ. 2022 ಮಾಡಲ್. ಸೆಂಟ್ರ್ ಗೇರ್. ಪವರ್ ಸ್ಟೇರಿಂಗ್ ಇದೆ. ರನ್ನಿಂಗ್ ಅವರ್ಸ್ ಹೇಳ್ರಿ. ರನ್ನಿಂಗ್ ಅವರ್ಸ್ 600 ಗಂಟೆ ಓಡಿದೆ. 600 ಗಂಟೆ. ರೇಟ್ ಎಷ್ಟು ಹೇಳ್ತೀರಾ? ಸರ್ ರೇಟ್ 580 ಹೇಳ್ತಾ ಇದ್ದೀನಿ. 580. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ICR 480 48 HP ಹಾರ್ಸ್ ಪರ್. 48 45 ಇದು 45 ಬರುತ್ತೆ. 45 HP ಹಾರ್ಸ್ ಪರ್ ಗಾಡಿ. ಹೇಳಿ ಸರ್. ಇದು ಮಾಡಲ್ 2019. ರೇಟ್ 3,50,000 ಹೇಳ್ತಾ ಇದ್ದೀನಿ. ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್. ಕೇಳಿದ್ರಲ್ಲ ಫ್ರೆಂಡ್ಸ್, ಇಲ್ಲಾದ್ರೆ ಇಲ್ವೇ ಟ್ರಾಕ್ಟರ್ಸ್ ಅದಾವ ಅಂತಾನು ಅನ್ಕೋಬೇಡಿ. ನಾಳೆ ಇನ್ನೂ ಗಾಡಿ ಬರೋದಾವ, ಸೋಮವಾರ ಡೆಲಿವರಿ ತಗೋನವದಾವಂತೆ. ಈ ಮಂತ್ ಎಂಡಲ್ಲಿ ಒಂದು 10 ಟ್ರಾಕ್ಟರ್ ಬರೋದಾವ ಅಂತ ಹೇಳ್ತಾ ಇದಾರೆ. ನಿಮಗೆ ಮಿನಿ ಟ್ರಾಕ್ಟರ್ ಬೇಕಾದ್ರೆ ಮಿನಿ ಟ್ರಾಕ್ಟರ್, ದೊಡ್ಡ ಗಾಡಿ 50 HP ಗಾಡಿ ಬೇಕಾದ್ರೂ ಕೂಡ ತರಿಸ್ಕೊಡ್ತೀವಿ ಅಂತ ಹೇಳ್ತಾರೆ. 4 ದಿವಸ ಮುಂಚೆ ಹೇಳಿದ್ರೆ ಸಾಕು ಅಂತ ಹೇಳ್ತಾರೆ ಚಾಣಕ್ಯ ಅವರು. ಇವ್ರ ನಂಬರ್ ಆದ್ರೆ ಕೆಲ ಟೈಟಲ್ ನಲ್ಲಿ ಡಿಸ್ಕ್ರಿಪ್ಷನ್ ನಲ್ಲಿ ಕೂಡ ಕೊಟ್ಟಿರ್ತೇನೆ. ಇವ್ರ ಹತ್ರ ಆದ್ರೆ ಜೋಳ ಬಿತ್ತ ಮಿಷನ್, ರೂಟ್ರಿ, ಹಾಗೆ ಕಲ್ಟಿವೇಟರ್, ಫ್ಲೋ,
ಬ್ಲೇಡ್ ಅದಕ್ಕೆ ಏನಂತಾರೆ ಅದಕ್ಕೆ ಬಲರಾಮ್ ರಂಟಿ. ಅಲ್ಲ ರಂಟಿ ಬೇಕಾದ್ರೂ ಕೂಡ ಇವ್ರ ಹತ್ರ ಆದ್ರೆ ಇದಾವ್ ಫ್ರೆಂಡ್ಸ್. ಹೊಸವಾದ್ರೆ ಇದಾವ್, ಸೆಕೆಂಡ್ ಹ್ಯಾಂಡ್ ಅಲ್ಲ ಇವಾದ್ರೆ. ನಿಮಗೆ ಸಬ್ಸಿಡಿ ಬೇಕಾದ್ರೆ ಸಬ್ಸಿಡಿ ಇದ್ರೆ ಸಬ್ಸಿಡಿ ಹಾಕೊಡ್ತೀನಿ ಅಂತ ಹೇಳ್ತಾವ್ರೆ. ಇಲ್ಲಾಂದ್ರೆ ರೇಟ್ಗಳಲ್ಲಿ ಕೂಡ ನಾವು ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾವ್ರೆ. ಮೆಕ್ಕೆಜೋಳ ಬಿತ್ತ ಮಿಷಿನ್ ಕೂಡ ಇದಾವ್ ಫ್ರೆಂಡ್ಸ್. ಕುರುಗಿ ಅಲ್ರಿ, ಕುರುಗಿ ಕೂಡ ಇದಾವೆ. ಇಲ್ಲಾದ್ರೆ ಕುರುಗಿ, ಬ್ಲೇಡು, ಕುಂಟೆ ಎಲ್ಲ ಕೂಡ, ರೂಟೇವೇಟ್ರು ಎಲ್ಲವೂ ಕೂಡ ಇದಾವ್ ಫ್ರೆಂಡ್ಸ್. ಇಲ್ಲಾದ್ರೆ ಹರ್ಪ್ನಲ್ಲಿ ಕೊಟ್ಟೂರು ರಸ್ತೆ ಮಹೇಂದ್ರ ಶೋರೂಮ್ ಪಕ್ಕದಾಗ ಆದ್ರೆ ಇದು ಶೋರೂಮ್ ಜೊತೆಗೆ ಇವನು ಕೂಡ ಇಂಪ್ಲಿಮೆಂಟ್ಸ್ ಕೂಡ ಇಟ್ಕೊಂಡಾರೆ ಫ್ರೆಂಡ್ಸ್. ಇವು ಆದ್ರೆ ಸೆಕೆಂಡ್ ಹ್ಯಾಂಡ್ ಅಲ್ಲ, ಹೊಸವೇ. ಇದು ಸಬ್ಸಿಡಿ ಇದ್ರೆ ಮಾತ್ರ ಸಬ್ಸಿಡಿ ಕೊಡ್ತೀವಿ ಅಂತ ಹೇಳ್ತಾವ್ರೆ. ಇಲ್ಲಾದ್ರೆ ಮಾತ್ರ ಡೈರೆಕ್ಟ್ ಕ್ಯಾಶ್ಗೆ ಕೊಡ್ತೀವಿ ಅಂತ ಹೇಳ್ತಾವ್ರೆ. ರೂಟೇವೇಟ್ರು ಕೂಡ ಕಂಪ್ನಿ, ಯಾವುದೇ ಕಂಪ್ನಿ ಬೇಕಾದ್ರೂ ಕೂಡ ತರಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಇವಾಗ ಆದ್ರೆ ಇವ್ರ ಹತ್ರ ಮಾರುತಿ ರೂಟರ್ಸ್ ಆದ್ರೆ ಇದಾವ್ ಫ್ರೆಂಡ್ಸ್. ಬೇರೆ ರೂಟರ್ಸ್ ಬೇಕಾದ್ರೂ ಕೂಡ ತರಿಸ್ಕೊಡ್ತೀವಿ ಅಂತ ಹೇಳ್ತಾವ್ರೆ. ಪ್ರೈಸಸ್ ಆದ್ರೆ ನೀವು ಏನಿದ್ರು ಕೂಡ ಇವ್ರ ಹತ್ರಕ್ಕೆ ಬಂದೆ ನೀವು ನೋಡ್ಕೋಬೇಕು. ಪ್ರೈಸಸ್ ಆದ್ರೆ ಹೊಸವಲ್ಲ, ಅದಕ್ಕಾಗಿ. ಯಾಕಂದ್ರೆ ಸಬ್ಸಿಡಿ ಸಿಕ್ಕರೆ ಮಾತ್ರ ಅವಾಗ ಪ್ರೈಸಸ್ ಅನ್ನೋ ಡಿಫ್ರೆನ್ಸ್ ಇರ್ತಾವಲ್ಲ, ಅದಕ್ಕೋಸ್ಕರ. ಹಾಗೆ ನೋಡಿದ್ರೆ ಫ್ರೆಂಡ್ಸ್, ಓವರ್ಲಾಗ್ ಇದೇ ವಿಡಿಯೋ ನೆಕ್ಸ್ಟ್ ವಿಡಿಯೋ ಮತ್ತೆ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.